Holy Spirit, we welcome you, Lord. Hallelujah, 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 hallelujah. Lord, we give all of this to you, Lord, this evening, Lord. Lord, you take it into control, Lord. Hallelujah, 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 hallelujah. We praise you, we praise you, we praise you, Lord. For we two and three gather in my name. Oh, hallelujah, hallelujah, hallelujah. Oh, I will among them you. Hallelujah, hallelujah. You said, oh Lord. Yes, Father, we are here, Lord, to your presence, oh Lord. Let we are welcome you, we are present, oh Master. Hallelujah, hallelujah. You come and we, you fill us, oh Lord. Hallelujah, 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 hallelujah. Thank you, Master. Hallelujah, hallelujah, hallelujah. We welcome you, Lord. We welcome you, we welcome you, we welcome you, Lord. Hallelujah, hallelujah. Living water.
You are here, moving in our midst. I worship you. I worship you. You are here, working in this place. I worship you. I worship. I worship you. I worship you. I worship you. I worship you. In Isaiah 55:8, it says like this: For my thoughts are not your thoughts, neither your ways are not my ways, declared the Lord. Yes, my beloved. The ways of the God is a different way. We'll move differently. He's a supernatural God. Hallelujah. Samson says like this: Sing to the Lord a new song. Sing to the Lord all the earth. Sing to the Lord. Bless his name. Proclaim God tidings for his salvation from day by day. Day to day, we want to proclaim his name. Proclaim his good tidings, proclaim his works, and proclaim his all good deeds, whatever he has done for us. Hallelujah. Come on, let us sing a song of new song. Hallelujah. Sing a new song to Jesus, celebrate his name. Sing, sing a new song to Jesus, celebrate his name. I will sing, sing and glorify, celebrate the King. He washed me by his blood. Me in his word, he strengthened me by his name. He strengthened me by his name. Sing, sing a new song to Jesus, celebrate his name. I will sing, sing and glorify and celebrate the King. I will sing, sing a new song to Jesus, celebrate his name. I will sing, sing and glorify him, celebrate the King. Sing to me, I will trust in thee. I will sing to thee, I will trust in thee. My heart is bless me on my life. You bless me on my life. I will sing, sing a new song to Jesus, celebrate his name. I will sing, sing and glorify, celebrate the King. I will sing, sing a new song to Jesus, celebrate. Sing a new song to Jesus, celebrate his name.
Happiness forever, Jesus. I will praise Him, praise Him, praise Him, praise Him forever. Hallelujah. He did it. Let us praise Him. Hallelujah. Let all the love, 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 let all
cover me. Angels, I have a cover me. Hallelujah. We need to praise Him always. Always we need to give a thanks for everything. We need to give a thanks for it. Let us sing a song and give thanks to the Holy One. Give thanks. Awesome.
song will be sung by you. It's a privilege that we are gathered here in God's tabernacle to worship Him. Devara gudaradalli athananu aaradhisuvudakke naavu koodi bandiruvantadu athana mahakrupeyagi kaanalpaduttade. We all know it is a dangerous period, but God enabled us to come here and worship Him. ನಿಮ್ಮೆಲ್ಲರಿಗೂ ತಿಳಿದಿರುವಂತ ರೀತಿಯಲ್ಲಿ ಇದು ಬಹಳವಾಗಿ ಅಪಾಯಕರವಾದಂತಹ ಒಂದು ಸಂದರ್ಭವಾಗಿದ್ದರೂ ನಾವು ಈ ಆಲಯದಲ್ಲಿ ಬಂದು ದೇವರನ್ನು ಆರಾಧಿಸುವಂತೆ ಆತನು ನಮಗೆ ಕೃಪೆಯನ್ನು ಕಲ್ಪಿಸಿಕೊಟ್ಟಿದ್ದಾನೆ. We hope that the corona virus will go off very soon. ಈ ಒಂದು corona virus ಬಹಳ ಬೇಗ ಹೋಗುತ್ತದೆ ಎಂಬುದಾಗಿ ನಾವೆಲ್ಲರೂ ನಿರೀಕ್ಷಿಸುತ್ತಾ ಇದ್ದೇವೆ. But now the sad news is that is coming with vigorous force.
ಆದರೆ ಇನ್ನೊಂದು ದುಃಖಕರವಾದಂಥ ಸಂದೇಶವೇನೆಂದರೆ ಅದು ಇನ್ನೂ ಹೆಚ್ಚಾದಂಥ ಉತ್ತೇಜನವಾಗಿ ಬರುತ್ತಾ ಇದೆ ಎಂಬುದಾಗಿ ನಾವು ಕಾಣುತ್ತೇವೆ. They say the second wave is just starting. ಇದು ಎರಡನೆಯ ಅಲೆಯು ಈಗ ಪ್ರಾರಂಭವಾಗಲಿದೆ ಎಂಬುದಾಗಿ ಎಲ್ಲರೂ ಹೇಳ್ತಾರೆ. Let's pray to God that God put this down. ದೇವರು ಇದನ್ನೆಲ್ಲ ಹೋಗಲಾಡಿಸಬೇಕೆಂಬುದಾಗಿ ನಾವು ದೇವರಲ್ಲಿ ಪ್ರಾರ್ಥಿಸೋಣ. We have a God who heals his people. God heals his people. ತನ್ನ ಜನರನ್ನು ಸ್ವಸ್ಥ ಮಾಡುವಂತ ದೇವರು ನಮಗಿದ್ದಾನೆ. We have protection. ನಮಗೆ ಸುರಕ್ಷತೆಯುಂಟು. We don't have to worry. ನಾವು ಚಿಂತಿಸುವಂತ ಅವಶ್ಯಕತೆ ಇಲ್ಲ. He cares for us. ಆತನು ನಮಗೋಸ್ಕರ ಚಿಂತಿಸುವ ಆತನಾಗಿದ್ದಾನೆ. Say hallelujah. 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 Today's message is ಇಂದಿನ ಸಂದೇಶದ ಶೀರ್ಷಿಕೆಯು God does not ignore your cause, your predicament. ದೇವರು ನಿನ್ನ ಕಾರಣವನ್ನು ನಿರ್ಲಕ್ಷಿಸನು. ನಿನ್ನ ನ್ಯಾಯವು ದೇವರು ಬಳಿ ಮುಟ್ಟಲಾರದೆ ಹೋಯ್ತಲ್ಲ ಎಂಬುದಾಗಿ ನೀನು ಹೇಳುವುದೇನು? Many times we ask God, why God you are not taking up my issues and my predicament is not coming to your throne to answer. Lord, my ways are forgotten. Lord, when will I have my problem solved? ಅನೇಕ ಬಾರಿ ನಾವು ದೇವರಲ್ಲಿ ಪ್ರಶ್ನಿಸುವಂಥದ್ದು, ದೇವರೇ ಯಾಕೆ ನನ್ನ ಮೊರೆಯನ್ನು ನೀನು ಇನ್ನೂ ಕೇಳದೇ ಇದ್ದೀ? ಯಾಕೆ ನನ್ನ ಮಾತನ್ನು ಇನ್ನೂ ಕೇಳಿಸಿಕೊಳ್ಳದೇ ಇದ್ದೀ? ನನ್ನ ಮಾರ್ಗವು ನಿನ್ನ ಕಣ್ಣ ಮುಂದೆ ಇಲ್ಲವೋ? ಯಾವಾಗ ನೀನು ನನಗೆ ಉತ್ತರ ಕೊಡುವಿ ಎಂಬುದಾಗಿ ನಾವು ಪ್ರಶ್ನಿಸುವಂಥ ಒಂದು ಸಂದರ್ಭವಾಗಿ ಕಾಣಲ್ಪಡ್ತಾ ಇದೆ. Does God ignore our cause or predicament? ದೇವರು ನಮ್ಮ ಅವಶ್ಯಕತೆಯನ್ನು ಆತನು ನಿರ್ಲಕ್ಷಿಸುತ್ತಾ ಇದ್ದಾನ ಎನ್ನುವಂತ ಪ್ರಶ್ನೆಯು ಮೂಡುತ್ತದೆ. Let's see the answer in Bible. ಸತ್ಯವೇದದಲ್ಲಿ ಇದಕ್ಕೆ ಉತ್ತರವನ್ನು ಕಂಡುಕೊಳ್ಳೋಣ. Isaiah chapter 40 verses 27 to 31 it very clearly says it's a direct word from God to Jacob. It says 27 verse 27 says, Jacob, why do you say, and Israel, why do you complain? My predicament is hidden from God and my cause is ignored by my God. Why do you say that? Elim Ishayana pravadana grantha 40ne adhyayam 27 rinda 31ne vakyadalli oduvanta samayadalli 27ne vakyavu Yakobanige devaru ವೈಯಕ್ತಿಕವಾಗಿ ಹೇಳುವಂತ ಮಾತು, ಯಾಕೋಬೆ ಇಸ್ರಾಯೇಲೆ, ನನ್ನ ಮಾರ್ಗವು ಯೆಹೋವನಿಗೆ ಮರೆಯಾಗಿದೆ, ನನಗೆ ಸಿಕ್ಕಬೇಕಾದ ನ್ಯಾಯವು ನನ್ನ ದೇವರ ಲಕ್ಷ್ಯಕ್ಕೆ ಬಿದ್ದಿಲ್ಲವಲ್ಲ ಎಂದು ಏಕೆ ಅಂದುಕೊಳ್ಳುತ್ತಿ? God asked Jacob, why do you complain that I do not care for you? ಯಾಕೋಬನನ್ನು ನೋಡಿ ದೇವರು ಕೇಳುವಂಥದ್ದು, ನಾನು ನಿನ್ನನ್ನು ಗ್ರಹಿಸಲಿಲ್ಲ, ಲಕ್ಷಿಸಲಿಲ್ಲ ಎಂಬುದಾಗಿ ಪ್ರಶ್ನಿಸುವುದೇನು ಎಂಬುದಾಗಿ. Why do you say that I'm not taking up your cause? ನಿನ್ನ ನ್ಯಾಯವನ್ನು ನಾನು ನೋಡುತ್ತಾ ಇಲ್ಲ ಎಂಬುದಾಗಿ ನೀನು ಹೇಗೆ ತಿಳಿದುಕೊಳ್ಳುತ್ತಿ? Don't you know, verse 28 says, don't you know, haven't you heard? The Lord is the eternal God, the creator of the ends of the earth. He does not grow tired or weary. And this understanding cannot be fathomed. You cannot comprehend what God thinks, my dear. ಆದ್ದರಿಂದ 28ನೇ ವಾಕ್ಯದಲ್ಲಿ ದೇವರು ಹೇಳುವಂಥದ್ದು, ನೀನು ಗ್ರಹಿಸಲಿಲ್ಲವೋ ಕೇಳಲಿಲ್ಲವೋ? ಯೆಹೋವನು ನಿರಂತರ ದೇವರು, ಭೂಮಿಯ ಕಟ್ಟ ಕಡೆಗಳನ್ನು ನಿರ್ಮಿಸಿದವನು ಆಗಿದ್ದಾನೆ. ಆತನು ದಣಿದು ಬಳಲುವುದಿಲ್ಲ, ಆತನ ವಿವೇಕವು ಪರಿಶೋಧನೆಗೆ ಅಗಮ್ಯವಾಗಿದೆ. He gives power, the might to the faint, renewing the strength for the powerless. ಆತನು ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ ಎಂಬುದಾಗಿ 29ನೇ ವಾಕ್ಯದಲ್ಲಿ ನೋಡುತ್ತೇವೆ. He is so considerate and he is so concerned about you, but why do you complain that God is not taking up my cause? God has forgotten me. ದೇವರು ನಿನ್ನನ್ನು ಎಷ್ಟು ಮಟ್ಟಿಗೆ ಲಕ್ಷಿಸುತ್ತಾನೆ, ಆದರೂ ಸಹ ನೀನು ಯಾಕೆ ದೇವರು ನನ್ನನ್ನು ಅಲಕ್ಷ್ಯ ಮಾಡುತ್ತಾನೆ, ನಿರ್ಲಕ್ಷ್ಯ ಮಾಡುತ್ತಾನೆ ಎಂಬುದಾಗಿ ಹೇಳುವುದೇನು? The reason is, I tell you, we have a small brain. We
We have a chicken brain. ಅದಕ್ಕೆ ಕಾರಣ ನಮಗೆಲ್ಲರೂ ಕೋಳಿಯ ಮೆದುಳುಗಳು ಚಿಕ್ಕ ಮೆದುಳುಗಳು ಉಂಟು. We don't understand God's plan. ದೇವರ ತೀರ್ಮಾನವನ್ನು ನಾವು ತಿಳಿದುಕೊಳ್ಳುವುದಿಲ್ಲ. We have short sightedness. We see the problems only. ನಾವು ನಮ್ಮ ಮುಂದೆ ಇರುವಂತ ಸಮಸ್ಯೆಯನ್ನು ಮಾತ್ರವೇ ನಾವು ನೋಡುತ್ತೇವೆ. We don't see things which is far away. ನಮಗೆ ದೂರಕ್ಕೆ ಇರುವಂತ ಕಾರ್ಯಗಳನ್ನು ಕುರಿತಾಗಿ ನೋಡುವುದಿಲ್ಲ. It's not that God has not taken up your cause. God has really taken up your cause because we do not see the way God sees. ದೇವರು ನಮ್ಮ ಕಾರ್ಯಗಳನ್ನು ಲಕ್ಷ್ಯಕ್ಕೆ ತಂದುಕೊಳ್ಳಲಿಲ್ಲ ಎಂಬುದಾಗಿ ತಿಳಿದುಕೊಳ್ಳುತ್ತೇವೆ. ಅದು ಹಾಗಲ್ಲ. ದೇವರು ನಮ್ಮ ಕಾರ್ಯಗಳನ್ನು ಲಕ್ಷ್ಯಕ್ಕೆ ತಂದುಕೊಂಡಿದ್ದಾನೆ, ಆದರೆ ನಾವು ನೋಡುವಂತ ರೀತಿಯು ಬೇರೆಯಾಗಿದೆ. We always wanted God to do certain things the way we want God to do. ನಮಗೆ ಯಾವಾಗಲೂ ಯಾವ ರೀತಿಯಾಗಿ ದೇವರು ಕಾರ್ಯಗಳನ್ನು ಮಾಡಬೇಕೆಂಬುದಾಗಿ ನಾವು ಬಯಸುತ್ತೇವೋ ಅದೇ ರೀತಿಯಾಗಿ ಆತನು ಮಾಡಬೇಕೆಂಬುದಾಗಿ ತಿಳಿದುಕೊಳ್ಳುತ್ತೇವೆ. We want the result also like that only. ನಾವು ಸಹ ಅದರ ಫಲಿತಾಂಶವನ್ನು ನಾವು ಎದುರು ನೋಡುವಂತ ರೀತಿಯಲ್ಲಿಯೇ ಬರಬೇಕೆಂಬುದಾಗಿ ತಿಳಿದುಕೊಳ್ಳುತ್ತೇವೆ. How do we pray? If you have some problems, how do we pray? We want God this to be removed, that to be removed, this should be given, that to be given. We tell God what he should do. ನಮಗೆ ಸಮಸ್ಯೆಗಳು ಬರುವಂತಹ ಸಮಯದಲ್ಲಿ ಹೇಗೆ ಪ್ರಾರ್ಥನೆ ಮಾಡುತ್ತೇವೆ? ದೇವರೇ, ಈ ಕಾರ್ಯಗಳಿಂದ ನನ್ನನ್ನು ಮುಕ್ತಿಗೊಳಿಸು, ಇದನ್ನು ತೆಗೆದು ಬಿಡು, ಅದನ್ನ ಹಾಗೆ ಮಾಡಿಬಿಡು ಎಂಬುದಾಗಿ ದೇವರಿಗೆ ನಾವು ಇದನ್ನು ಈ ರೀತಿ ಮಾಡು, ಆ ರೀತಿ ಮಾಡು ಎಂಬುದಾಗಿ ಒಂದು ಮಾರ್ಗದರ್ಶನವನ್ನು ಕೊಡುವಂತವರಾಗಿ ಕಾಣಲ್ಪಡುತ್ತೇವೆ. If things don't turn up that way, then we complain to God, what is this God? You are not taking up my cause. You have forgotten me. ನಾವು ನೆನೆಸಿದಂತ ರೀತಿಯಲ್ಲಿ ಮಾರ್ಗಗಳು ಉಂಟಾಗದೆ ಇರುವಂತಹ ಸಮಯದಲ್ಲಿ, ಕಾರ್ಯಗಳು ನೆರವೇರದೇ ಇರುವಂತಹ ಸಮಯದಲ್ಲಿ, ದೇವರೇ, ನನ್ನನ್ನು ನೀನು ಲಕ್ಷಿಸಲಿಲ್ಲ ಎಂಬುದಾಗಿ ದೇವರನ್ನೇ ದೂರುತ್ತೇವೆ. ಈವನ್ ಅಟ್ ಓಮ್ ಯು ಕ್ಯಾನ್ ಫೈಂಡ್ ಔಟ್, ಯು ನೋ, ಈಚ್ ಒನ್ ವಿಲ್ ಡಿಫರ್ ಇನ್ ದರ್ ಓನ್ ಥಿಂಕಿಂಗ್. ಹಸ್ಬೆಂಡ್ ವಿಲ್ ಸೇ ಯು ಆರ್ ನಾಟ್ ಲಿಸನಿಂಗ್ ಟು ಮೀ, ವೈಫ್ ವಿಲ್ ಸೇ ಯು ಆರ್ ನಾಟ್ ಲಿಸನಿಂಗ್ ಟು ಮೀ, ಬಟ್ ವಾಟ್ ವಿ ಸೇ, ಬೋತ್ ಆಫ್ ಅಸ್ ವಿಲ್ ಸೇ, ಗಾಡ್ ಯು ಡೋಂಟ್ ಲಿಸನ್ ಟು ಅಸ್. ಇಲ್ಲಿ ಮನೆಗಳಲ್ಲಿಯೂ ಪರಿವಾರಗಳಲ್ಲಿಯೂ ಗಮನಿಸಿ ನೋಡಬೇಕಾದ್ರೆ, ಗಂಡ ಅವರು ಒಂದು ರೀತಿ ಯೋಚನೆ ಮಾಡ್ತಾರೆ, ಹೆಂಡತಿ ಒಂದು ರೀತಿ ಯೋಚನೆ ಮಾಡ್ತಾರೆ. ಆಗ ಒಬ್ಬರಿಗೊಬ್ಬರು ಹೇಳಿಕೊಳ್ಳುವಂಥದ್ದು, ನೀನು ನನ್ನ ಮಾತನ್ನು ಕೇಳುವುದಿಲ್ಲ, ನೀನು ನನ್ನ ಮಾತನ್ನು ಕೇಳುವುದಿಲ್ಲ. ಈಗ ಇಬ್ಬರು ಸೇರಿಕೊಂಡು ದೇವರಿಗೆ ಹೇಳುವಂಥದ್ದು, ದೇವರೇ, ನೀನು ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ನಮ್ಮನ್ನು ಗ್ರಹಿಸಲಿಲ್ಲ ಎಂಬುದಾಗಿ ಹೇಳುತ್ತೇವೆ. We want God to listen to our commands and to execute things the way we want it. ದೇವರು ನಮ್ಮ ಮಾತನ್ನು ಕೇಳಿ ನಮಗೆ ಬೇಕಾದಂತಹ ರೀತಿಯಲ್ಲಿ ಕಾರ್ಯಗಳನ್ನು ದೇವರು ನೆರವೇರಿಸಬೇಕೆಂಬುದಾಗಿ ನಾವು ಆಶಿಸುತ್ತೇವೆ. ಮೈ ಡಿಯರ್ ಫ್ರೆಂಡ್, ಪ್ಲೀಸ್ ಥಿಂಕ್ ಆಫ್, ಈಸ್ ಅ ಕ್ರಿಯೇಟರ್, ದಿ ಇಟರ್ನಲ್ ಗಾಡ್. ಹಿ ನೋಸ್ ಎವ್ರಿಥಿಂಗ್, ದ ಪಾಸ್ಟ್, ದ ಪ್ರೆಸೆಂಟ್, ದ ಫ್ಯೂಚರ್. ಹಿ ನೋಸ್ ಕಂಪ್ಲೀಟ್ಲಿ ಅಬೌಟ್ ಯು ಅಂಡ್ ಹಿ ಹ್ಯಾಸ್ ಅ ಪ್ಲಾನ್ ಫಾರ್ ಯು. ಆದರೆ ಪ್ರೀತಿಯುಳ್ಳ ಸ್ನೇಹಿತನೇ, ನೀನು ಒಂದನ್ನು ಮಾತ್ರ ತಿಳಿದುಕೋ, ಆತನು ಭೂಮ್ಯಾಕಾಶಗಳನ್ನು ಸೃಷ್ಟಿ ಮಾಡಿದಂಥ ಸರ್ವ ಶಕ್ತನು, ಆತನಿಗೆ ಆದಿಯು ಅಂತ್ಯವು, ನಡೆದಂಥ ಘಟನೆಗಳು ಇನ್ನು ಮುಂದೆ ನಡೆಯುವಂಥದ್ದು, ನಿನ್ನ ಜೀವಿತದಲ್ಲೇ ನೆರವೇರಬೇಕಾಗಿರುವಂಥ ಪ್ರತಿಯೊಂದು ಕಾರ್ಯವು ಆತನಿಗೆ ಚೆನ್ನಾಗಿ ತಿಳಿದಿದೆ. ಯು ಡು ನಾಟ್ ನೋ ವಾಟ್ ಇಸ್ ಸ್ಟೋರ್ಡ್ ಫಾರ್ ಯು ಟುಮಾರೋ. ನಿನ್ನ ಜೀವಿತದಲ್ಲಿ ಮರುದಿನ ಏನು ನಡೆಯುತ್ತದೋ, ಏನಿದೆಯೋ ನಿನಗೆ ಗೊತ್ತಿಲ್ಲ. Do you know tomorrow you will be alive or dead? ನೀನು ಮರುದಿನದಲ್ಲಿ ಜೀವಂತವಾಗಿ ಇರುತ್ತೀಯೋ ಇಲ್ಲವೋ ನಿನಗೆ ಗೊತ್ತಾ? How do you know the world is going to be like this only tomorrow? ನಾಳೆ ಈ ಒಂದು ಪ್ರಪಂಚವು ಇದೇ ರೀತಿಯಾಗಿ ಇರುತ್ತದೆ ಎಂಬುದಾಗಿ ನಿಮಗೆ ಗೊತ್ತಾ? The God who knows everything because he is a creator. He says, my thoughts are not your thoughts and your ways are not my ways. Isaiah chapter 55 verse 8 says that. ಇಲ್ಲಿ ನಾ ದೇವರು ಸರ್ವ ಕಾಲವನ್ನು ಎಲ್ಲವನ್ನು ಸೃಷ್ಟಿ ಮಾಡಿದಂತ ದೇವರಿಗೆ ಎಲ್ಲವೂ ಚೆನ್ನಾಗಿ ಗೊತ್ತು. ಆದ್ದರಿಂದಲೇ ಆತನೇ ಹೇಳ್ತಾನೆ, ಯೆಶಾಯನ ಪ್ರವಾದನ ಗ್ರಂಥ 55:8 ವಾಕ್ಯದಲ್ಲಿ, ಯೆಹೋವನು ಹೀಗನ್ನುತ್ತಾನೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. My dear friend, we must understand the steps of a righteous person is ordained by God.
ನಾವು ಒಂದನ್ನು ಮಾತ್ರ ಚೆನ್ನಾಗಿ ತಿಳಿದುಕೊಳ್ಳಬೇಕು ನೀತಿವಂತನ ಪ್ರತಿಯೊಂದು ಹೆಜ್ಜೆಯು ದೇವರಿಂದ ಅದು ದೃಢೀಕರಿಸಲ್ಪಟ್ಟಿದೆ ಎಂಬುದಾಗಿ ಇಫ್ ಯು ನೋ ದಟ್ ಯು ಆರ್ ಗಾಡ್ಸ್ ಚೈಲ್ಡ್ ಪ್ಲೀಸ್ ರೆಸ್ಟ್ ಅಶ್ಯೂರ್ಡ್ ಗಾಡ್ ಇಸ್ ಇನ್ ಫುಲ್ ಕಂಟ್ರೋಲ್ ಆಫ್ ಯುವರ್ ಲೈಫ್ ನೀನು ದೇವರ ಮಗು ಎಂಬುದಾಗಿ ತಿಳಿದುಕೊಂಡಿರುವುದಾದರೆ ಆತನಿಗೆ ನಿನ್ನ ಮೇಲೆ ಎಲ್ಲಾ ರೀತಿಯಿಂದಲೂ ಹತೋಟಿ ಇದೆ ಎಂಬುದಾಗಿ ತಿಳಿದುಕೋ ಎವ್ರಿಥಿಂಗ್ ದಟ್ಸ್ ಹ್ಯಾಪನಿಂಗ್ ಇನ್ ಯುವರ್ ಲೈಫ್ ವೆದರ್ ಸ್ಮಾಲ್ ಥಿಂಗ್ ಆರ್ ಎ ಬಿಗ್ ಥಿಂಗ್ ಗಾಡ್ ಈಸ್ ಇನ್ ಕಂಟ್ರೋಲ್ ನಿನ್ನ ಜೀವಿತದಲ್ಲಿ ನಡೆಯುವಂತ ಪ್ರತಿಯೊಂದು ಕಾರ್ಯಗಳು ದೊಡ್ಡದಾಗಿರಲಿ ಚಿಕ್ಕದಾಗಿರಲಿ ಎಲ್ಲದರ ಮೇಲೆಯೂ ದೇವರು ಹತೋಟಿಯನ್ನು ಇಟ್ಟುಕೊಂಡಿದ್ದಾನೆ ಬಿಕಾಸ್ ಟೈಮ್ ಇಸ್ ರನ್ನಿಂಗ್ ಅಪ್ ಐ ಜಸ್ಟ್ ವಾಂಟ್ ಟು ಪುಶ್ ಟು ದಿ ಮ್ಯಾಟರ್ See, let's take an example in Bible, the life of Joseph and his brothers. Satya Vedadinda, Yosepanu Matatana Snehitana Sahodara Vandu Ghatane Ennu Nimage Udaharaneyagi Helalu Bayasutene. That we can read in Genesis chapter 41 verses 26 onwards. We see the brothers of Joseph going to Egypt to buy the food grains because of the famine in the land ali ya adikanda 42ನೇ ಅಧ್ಯಾಯ 26ನೇ ವಾಕ್ಯದಿಂದ ಓದುವಂತ ಸಮಯದಲ್ಲಿ ಯಾಕೋಬನ ಅದ ಯೋಸೇಫನ ಸಹೋದರರು ಅಲ್ಲಿ ಬರಗಾಲವು ಹೆಚ್ಚಿದ್ದರಿಂದ ಧಾನ್ಯವನ್ನು ತೆಗೆದುಕೊಳ್ಳುವುದಕ್ಕೆ ಪಡೆದುಕೊಳ್ಳುವುದಕ್ಕೆ ಐಗುಪ್ತ ದೇಶಕ್ಕೆ ಹೋಗುತ್ತಾರೆ ಇಟ್ಸ್ ಅ ನಾರ್ಮಲ್ ಥಿಂಗ್ಸ್ ಹ್ಯಾಪನಿಂಗ್ ಕರೆಕ್ಟ್ ಇದು ಸಾಧಾರಣವಾಗಿ ನಡೆಯುವಂತ ಕಾರ್ಯವೇ ಸೀ ದೇ ಟೇಕನ್ ದ ಮನಿ ಅಂಡ್ ದೇ ಗೇವ್ ಟು ದ ಪರ್ಸನ್ ಅಂಡ್ brought the food grains and when they were coming back they opened their bags to find and astonished and shocked that their money is still in the bag avaru hogi alli danyavannu tegedukollabekemidagi adakke hana kottu danyavannu tegedukondu bartare baruvanta margadalli avaru chilagalannu tegedu noduvanta samayadalli avaru kottanta hanavu adaralliye kaanalpaduttade and the verse 28 they say in verse 28 they very say Trembling with mounting consternation, each of them asked one another, What is God doing to us? What is God doing this to us? 28ನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ ಈಗೋ ನನ್ನ ಚೀಲದಲ್ಲಿದೆ ಎಂದು ಹೇಳಲು ಅವರು ಧೈರ್ಯಗೆಟ್ಟು ನಡುಗುತ್ತಾ ಒಬ್ಬರನ್ನೊಬ್ಬರು ನೋಡಿ ದೇವರು ಮಾಡಿದ್ದು ನಮಗೆ ಮಾಡಿದ್ದು ಇದೇನು ಎಂದರು Then as it continues, they go to their father and say that we have to take back our small brother Benjamin to the king because he told us to bring the younger brother ade reetiyagi avaru munduvaridu hogi tandeya baliyalli hogi heltare iga arasanu alli adhikari agiruvanta vyaktiyu namma tammanadanta kiriyavanadanta benyaminanannu karedukondu hogabekemadagi helidare adarinda naavu karedukondu hogutteve endu heluvanta sandarbhadalli Jacob also reacts the way that we can read in 36 he says everything is going against me ali 37ne vakyadalli 37ne vakyadalli yakobanu heltane ellavu naninda duravaguta ide embadagi then he reacts further what he says then it will be a death for me and my sad gray hair that you can read in 38 ali nantara athanu heluvanta matu nannanu ellaru bittu hoguvudadare 38 nanu dukkadindale paatalakke seruvenu ee ondu muppina kaaladalli embadagi athanu helutane some problem has come in their lives it's not that there's no problem something happened the situation changed They went there to buy, but when they came back, the trouble started. Yes, this is what we also face. Our jeevithadalli eno ondu samasyeyu huttikolluttade. Avaru daanivanna tegedukolluvudakke hogutare. Hintirigi bandaga ide reetiyagi idralli samasyegalu avarige huttikolluttade. They all worshippers of God. Avarellaru devaranu aaradhisuvantavare. How are they reacting now to the situation? ಆದರೆ ಇಲ್ಲಿ ಬಂದಿರುವಂತ ಸನ್ನಿವೇಶಕ್ಕೆ ಅವರ ಪ್ರತಿಕ್ರಿಯೆಯು ಯಾವ ರೀತಿಯಾಗಿದೆ ನೋಡಿ ದ ಫಸ್ಟ್ ರಿಯಾಕ್ಷನ್ ಈಸ್ ವೈ ಗಾಡ್ ಈಸ್ ಡೂಯಿಂಗ್ ದಿಸ್ ಟು ಅಸ್ ವಾಟ್ ಡಸ್ ಗಾಡ್ ಡೂ ದಿಸ್ ಟು ಮೀ
ಅಲ್ಲಿ ಮೊದಲ ಪ್ರತಿಕ್ರಿಯೆ ಎಂದು ಹೇಳುವುದಾದರೆ ದೇವರು ಯಾಕೆ ಇದನ್ನು ನಮಗೆ ಮಾಡುತ್ತಾ ಇದ್ದಾನೆ ಎಂಬುದಾಗಿ ಸೀಸ್ ವಾಟ್ ಇಸ್ ಗಾಡ್ ಡೂಯಿಂಗ್ ಟು ಅಸ್ ದೇವರು ನಮಗೆ ಏನು ಮಾಡುತ್ತಾ ಇದ್ದಾನೆ ಮೈ ಡಿಯರ್ ಫ್ರೆಂಡ್ ವಿ ಥಿಂಕ್ ಎವ್ರಿ ಪ್ರಾಬ್ಲಮ್ ಇಸ್ ಗಾಡ್ ಕ್ರಿಯೇಟೆಡ್ ಪ್ರಾಬ್ಲಮ್ ಇನ್ ಅವರ್ ಲೈಫ್ಸ್ ನಮ್ಮ ಜೀವಿತದಲ್ಲಿ ಸಮಸ್ಯೆಗಳು ಬರುವಾಗ ಇದು ದೇವರೇ ನಮಗೆ ಹುಟ್ಟಿಸಿದ್ದು ಎಂಬುದಾಗಿ ತಿಳಿದುಕೊಳ್ಳುತ್ತೇವೆ ಮೆನಿ ಟೈಮ್ಸ್ when we get all the blessings we don't thank God for that saying that God it is because of you I'm enjoying this blessings we don't say that but whenever the problem comes we'll pass it on to God saying that whether it is from devil or because of our own problem or because God permitted ಇಲ್ಲಿ ನಮ್ಮ ಜೀವಿತದಲ್ಲಿ ಸಮಸ್ಯೆ ಏನಾದರೂ ದೊಡ್ಡ ನಮಗೆ ಆಶೀರ್ವಾದಗಳು ಒಳ್ಳೆಯ ಕಾರ್ಯಗಳು ನೆರವೇರುವಂತಹ ಸಮಯದಲ್ಲಿ ನಾವು ದೇವರಿಗೆ ಕೃತಜ್ಞತೆಯನ್ನು ಹೇಳುವುದಿಲ್ಲ ಇದೆಲ್ಲ ದೇವರಿಂದಲೇ ನನಗೆ ಉಂಟಾಯಿತು ಎಂಬುದಾಗಿ ಆತನಿಗೆ ಸ್ತುತಿ ಸ್ತೋತ್ರಗಳನ್ನು ಹಾಡುವುದಿಲ್ಲ ಆದರೆ ನಮಗೇನಾದರೂ ಒಂದು ಚಿಕ್ಕ ಸಮಸ್ಯೆಗಳು ಉಂಟಾದಾಗ ಆಗ ಮಾತ್ರವೇ ಇವೆಲ್ಲವೂ ದೇವರೇ ನಮಗೆ ಮಾಡಿದ್ದಾನೆ ದೇವರು ಯಾಕೆ ನಮಗೆ ಹೀಗೆ ಮಾಡಬೇಕೆಂಬುದಾಗಿ ಪ್ರಶ್ನಿಸುತ್ತೇವೆ ಅದಕ್ಕೆ ಕಾರಣ ಒಂದು ವೇಳೆ ನಾವೇ ಆಗಿರಬಹುದು ಇಲ್ಲ ನಮ್ಮ ಕ್ರಿಯೆಗಳಾಗಿರಬಹುದು ಇಲ್ಲವೇ ಸೈತಾನನಿಂದ ಇದು ಒಡ್ಡಿರಬಹುದು ಆದರೂ ಸಹ ನಾವು ದೂರುವಂಥದ್ದು ದೇವರನ್ನು ಮಾತ್ರವೇ ಮೈ ಡಿಯರ್ ಫ್ರೆಂಡ್ ಒನ್ ಥಿಂಗ್ ಯು ಹ್ಯಾವ್ ಟು ಬಿ ವೆರಿ ಸರ್ಟನ್ ಎಸ್ ಎವ್ರಿಥಿಂಗ್ ಹ್ಯಾಪನ್ಸ್ ಇನ್ ಅವರ್ ಲೈಫ್ God is in control. ನಮ್ಮ ಜೀವಿತದಲ್ಲಿ ನಡೆಯುವಂತ ಪ್ರತಿಯೊಂದಕ್ಕೂ ದೇವರು ಎಲ್ಲವನ್ನು ಹತೋಟಿಯಲ್ಲಿ ಇಟ್ಟುಕೊಂಡಿದ್ದಾನೆ ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕು. Nothing happens to us without his knowledge. ಆತನಿಗೆ ತಿಳಿಯದಂತೆ ನಮಗೆ ಏನು ನಡೆಯುವುದಿಲ್ಲ. ನೀರರಿಯಾದೂಂ ನೇರಿಡಾ ಏನ್ ತಲೈ ಮೂಡಿಯೂಂ ಏನ್ ನೀ ನೀರೇ ನೀರರಿಯಾ ಯಾದೂಂ ನೇರಿಡಾ ಏನ್ ತಲೈ ಮೂಡಿಯೂಂ ಏನ್ ನೀ ನೀರೇ ಏನ್ನೈ ಮರೆವಾ ಏಸುನಾದ ಉಂದಂದಯವಾ ಎನ್ನೈ ನಡತ್ತುಂ Yes, without God's knowledge, nothing happens in our lives. ದೇವರಿಗೆ ತಿಳಿಯದಂತೆ ನಮ್ಮ ಜೀವಿತದಲ್ಲಿ ಏನು ನೆರವೇರುವುದಿಲ್ಲ. Hallelujah! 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 But we have a short sight. We are not seeing the way God sees. What is God's plan in our lives? We don't understand. So we always say to God, You don't answer my prayer. You don't take up my cause. You don't solve my problems. Now, yavagalu namage hattiradalli irudane naavu nodutteve. Dooradalli devaru namagoskara ittirudannu naavu gamanisuvudilla. Namma margagalu devara margagalalla aatana aalochanegalu namma aalochanegalalla embadagi naavu tilidukolluvudilla. Aatanu namagoskaravagi dodda aalochanegalannu olleya karyagalannu ittidane embadagi naavu grahisikolluvudilla. Apostle Paul, when he writes to Philippians, he says in chapter 4, verses 12 to 13, he clearly says, I know how to be humble. I know how to prosper in each and every situation. In each and every situation, I have learned the secret of being full and of going hungry, of having too much, of having too little. I can do all things through him who strengthens me. ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 12-13 ವಾಕ್ಯದಲ್ಲಿ ಪೌಲನು ಸ್ಪಷ್ಟವಾಗಿ ಬರೆಯುತ್ತಾನೆ ಬಡವನಾಗಿರಲು ಬಲ್ಲೆನು ಸಮೃದ್ಧಿಯುಳ್ಳವನಾಗಿರಲು ಬಲ್ಲೆನು ನಾನು ತೃಪ್ತನಾಗಿದ್ದರೂ ಹಸಿದವನಾಗಿದ್ದರೂ ಸಮೃದ್ಧಿಯುಳ್ಳವನಾದರೂ ಕೊರತೆಯುಳ್ಳವನಾದರೂ ಯಾವ ತರದ ಸ್ಥಿತಿಯಲ್ಲಿರುವವನಾದರೂ ಅದರ ಗುಟ್ಟು ನನಗೆ ತಿಳಿದದೆ ನನ್ನನ್ನು ಬಲಪಡಿಸುವತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ When problem comes, we murmur. Here, Paul says, I have learned the secret of being full. In fact, in Tamil it says, Manaramyamaga iruka kattukondaen. To be happy in all situations. ಇಲ್ಲಿ
ನನಗೆ ಯಾವುದೇ ಸಂದರ್ಭಗಳು ಬಂದರೂ ಸರಿ ನಾನು ಅದರಲ್ಲಿ ಅದರ ಗುಟ್ಟು ನನಗೆ ತಿಳಿದಿದೆ ಎಂಬುದಾಗಿ ಹೇಳಲ್ಪಟ್ಟಿದೆ. ಅದಕ್ಕೆ ಮುಂದಿನ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಎಲ್ಲ ಸ್ಥಿತಿಯಲ್ಲಿಯೂ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ ಎಂಬುದಾಗಿ ಪೌಲನು ಹೇಳ್ತಾನೆ. ಬಿಕಾಸ್ ಎವ್ರಿಥಿಂಗ್ ವರ್ಕ್ಸ್ ಫಾರ್ ಗುಡ್ ಫಾರ್ ದಟ್ ದಟ್ ಲವ್ ಗಾಡ್ ಟು ದಮ್ ದಟ್ ಲವ್ ಗಾಡ್ ಎವ್ರಿಥಿಂಗ್ ವರ್ಕ್ಸ್ ಟುಗೆದರ್ ಫಾರ್ ಗುಡ್ ಓನ್ಲಿ. ದೇವರನ್ನು ಪ್ರೀತಿಸುವಂತವರಿಗೆ ಎಲ್ಲಾ ಕಾರ್ಯಗಳು ಒಳ್ಳೆಯದಕ್ಕಾಗಿಯೇ ನಡೆಯುತ್ತದೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅಂಡ್ ವಿ ಸೀ ಹಿಯರ್ ದ ನೆಕ್ಸ್ಟ್ ರಿಯಾಕ್ಷನ್ ಇಸ್ ಅಂಡ್ ದಟ್ ಇಸ್ ಫ್ರಮ್ ಜಾಕಬ್. ದಟ್ ಇಸ್ ಚಾಪ್ಟರ್ 44 ವರ್ಸ್ 36. ಹಿ ಸೇಸ್ ಎವ್ರಿಥಿಂಗ್ ಇಸ್ ಗೋಯಿಂಗ್ ಅಗೇನ್ಸ್ಟ್ ಮೀ. ಎವ್ರಿಥಿಂಗ್ ಇಸ್ ಗೋಯಿಂಗ್ ಅಗೇನ್ಸ್ಟ್ ಮೀ. ಫಸ್ಟ್ ಇಸ್ ಹಿ ಸೇಡ್ ಗಾಡ್ ಇಸ್ ಡೂಯಿಂಗ್ ದಿಸ್ ಇಸ್ ಹಿಸ್ ಚಿಲ್ಡ್ರನ್. Brother said that Jacob's son said, God is doing this. Now Jacob says, everything is against me. Whatever happens, everything is bad only to me. Ali. ಯಾಕೋಬನ ಮಕ್ಕಳು ಹೇಳುತ್ತಾರೆ, ಈ ದೇವರು ಮಾಡ್ತಾ ಇದ್ದಾನೆ ಇದನ್ನ ಎಂದು ಹೇಳುವಂತ ಸಮಯದಲ್ಲಿ ಯಾಕೋಬನು ಹೇಳುವಂತ ಮಾತು ಎಲ್ಲವೂ ನನಗೆ ವಿರುದ್ಧವಾಗಿ ನಡೆಯುತ್ತಾ ಇದೆ ಎಂಬುದಾಗಿ. ಇಟ್ ಇಸ್ ದ ಸೇಮ್ ಥಿಂಗ್ ವಿ ಆಲ್ಸೋ ಸೇ ನೋ. ಎನಿಥಿಂಗ್ ಹ್ಯಾಪನ್ಸ್ ಟು ಅಸ್ ವಿಲ್ ಸೇ ಓ ಎವ್ರಿಥಿಂಗ್ ನೌ ಡೇಸ್ ಎವ್ರಿಥಿಂಗ್ ಎವ್ರಿ ಬ್ಯಾಡ್ ಥಿಂಗ್ಸ್ ಹ್ಯಾಪನಿಂಗ್ ಟು ಮೀ. ನಮಗೇನಾದರೂ ಈ ರೀತಿಯಾಗಿ ಸಂಭವಿಸುವಂತಹ ಸಮಯದಲ್ಲಿ ಈ ದಿನಗಳಲ್ಲಿ ಎಲ್ಲವೂ ನನಗೆ ಕೆಟ್ಟದಾಗಿ ನಡೆಯುತ್ತಾ ಇದೆ, ನನಗೆ ವಿರುದ್ಧವಾಗಿ ನಡೆಯುತ್ತಾ ಇದೆ ಎಂಬುದಾಗಿ ನಾವು ಹೇಳುತ್ತೇವೆ. ದ ಸೇಮ್ ಜಾಕಬ್ ವೆನ್ ಹಿ ಲೆಫ್ಟ್ ಹಿಸ್ ಫಾದರ್ಸ್ ಹೌಸ್ ಹಿ ವೆಂಟ್ ವಿತ್ ಎಂಪ್ಟಿ ಹ್ಯಾಂಡೆಡ್ ಫಿಯರಿಂಗ್ ಡೆತ್ ಹಿ ರ್ಯಾನ್ ಅವೇ ಫ್ರಮ್ ಹಿಸ್ ಫಾದರ್ಸ್ ಪ್ಲೇಸ್. ಬಟ್ ನೌ ವೆನ್ ಹಿ ಕೇಮ್ ಬ್ಯಾಕ್ he was having 2 battalions of his children. Just imagine, a lot of sheep, so many animals, such a rich man. Now he says everything happening to me are all bad. ಯಾಕೋಬನು ತನ್ನ ಮನೆಯನ್ನು ಬಿಟ್ಟು ಹೋಗುವಂತ ಸಮಯದಲ್ಲಿ ಬರೀ ಗೈಯಲ್ಲಿ ಹೋಗುತ್ತಾನೆ, ಆದರೆ ಹಿಂತಿರುಗಿ ಬರುವಂತ ಸಂದರ್ಭದಲ್ಲೂ ದೊಡ್ಡ ಪರಿವಾರದೊಂದಿಗೆ ಹೆಂಡತಿ ಮಕ್ಕಳೊಂದಿಗೆ ಹೆಚ್ಚು ಸಂಪತ್ತುಳ್ಳವನಾಗಿ ಮೃಗ ಪಶುಗಳನ್ನು ತೆಗೆದುಕೊಂಡು ಬರುವಂತವನಾಗಿ ಸಂಪದ್ಭರಿತವಾದಂತ ವ್ಯಕ್ತಿಯಾಗಿ ಬರುತ್ತಾನೆ, ಹಿಂತಿರುಗಿ ಬರುತ್ತಾನೆ. ಇವೆಲ್ಲವೂ ದೇವರಿಂದ ಉಂಟಾಯಿತು ಎಂಬುದಾಗಿ ಆತನಿಗೆ ಚೆನ್ನಾಗಿ ಗೊತ್ತು. ಆದರೂ ಸಹ ಈ ಒಂದು ಸಂದರ್ಭದಲ್ಲಿ ಆತನು ಆಡುವಂತ ಮಾತು ನನಗೆ ಎಲ್ಲವೂ ವಿರುದ್ಧವಾಗಿ ನಡೆಯುತ್ತಾ ಇದೆ ಎಂಬುದಾಗಿ. ಇಟ್ಸ್ ಎ ರಿಫ್ಲೆಕ್ಷನ್ ಆಫ್ ವಾಟ್ ವಿ ಥಿಂಕ್ ಆಲ್ಸೋ, ಕರೆಕ್ಟ್. ನಾವು ಇದೇ ರೀತಿಯಾಗಿ ಯೋಚಿಸುತ್ತೇವೆ ಎಂಬುದಾಗಿ ಪ್ರತಿಬಿಂಬಿಸುವಂತದ್ದಾಗಿದೆ. ಬಿಕಾಸ್ ವಿ ಲೂಸ್ ಅವರ್ ಫೇತ್ ಆನ್ ಗಾಡ್. ಯಾಕೆಂದರೆ ನಾವು ದೇವರ ಮೇಲಿಟ್ಟಿರುವಂತಹ ನಂಬಿಕೆಯನ್ನು ಕಳೆದುಕೊಳ್ಳುತ್ತೇವೆ. ಇಫ್ ಯು ಹ್ಯಾವ್ ಫೇತ್ ಆನ್ ಗಾಡ್ ಯು ವಿಲ್ ನೋ ದಟ್ ಎವ್ರಿಥಿಂಗ್ ದಟ್ ಹ್ಯಾಪನ್ಸ್ ಟು ಯು ಇಸ್ ಹ್ಯಾಪನಿಂಗ್ ಫಾರ್ ಯುವರ್ ಗುಡ್. ನಿಮಗೆ ದೇವರ ಮೇಲೆ ನಂಬಿಕೆ ಇರುವುದಾದರೆ ನಮ್ಮ ಜೀವಿತದಲ್ಲಿ ಏನೇನು ನೆರವೇರುತ್ತದೋ ಎಲ್ಲವೂ ನಮ್ಮ ಒಳ್ಳೆಯದಕ್ಕಾಗಿ ಎಂಬುದಾಗಿ ತಿಳಿದುಕೊಳ್ಳುತ್ತೇವೆ. ಇಫ್ ಯು ಹ್ಯಾವ್ ಫೇತ್ ಆನ್ ಗಾಡ್ ವಿಲ್ ನೋ ದಟ್ ಗಾಡ್ ಇಸ್ ನಾಟ್ ಲೀವಿಂಗ್ ಯು ಅಲೋನ್ ಹಿ ಇಸ್ ವಿತ್ ಯು ಆಲ್ ದಿ ಟೈಮ್. ದೇವರ ಮೇಲೆ ನಂಬಿಕೆಯು ನಮಗೆ ಕಾಣಲ್ಪಡುವುದಾದರೆ ದೇವರು ನಮ್ಮನ್ನು ಒಂಟಿಯಾಗಿ ಬಿಟ್ಟು ಬಿಡುವುದಿಲ್ಲ, ನಮ್ಮ ಸಂಗಡ ಆತನು ಯಾವಾಗಲೂ ಇರುತ್ತಾನೆ ಎನ್ನುವಂತ ನಂಬಿಕೆಯು ನಮ್ಮಲ್ಲಿ ಕಾಣಲ್ಪಡುತ್ತದೆ. ಯು ಮಸ್ಟ್ ನೋ ದ ರೈಚಸ್ ಪರ್ಸನ್ ವಿಲ್ ನೆವರ್ ಬಿ ಅಶೇಮ್ಡ್. ನಿಮಗೆ ಗೊತ್ತಿರಬೇಕು ನೀತಿವಂತನು ಎಂದಿಗೂ ನಾಚಿಕೆಗೀಡಾಗುವುದಿಲ್ಲ ಎಂಬುದಾಗಿ. ಅಂಡ್ ಅಬಕುಕ್ ಸೇಸ್, ಅಬಕುಕ್ ಚಾಪ್ಟರ್ 2 ವರ್ಸ್ 4 ಸೇಸ್, the righteous will live by their faith. ಅದರಿಂದಲೇ ಹಬಕ್ಕೂಕನ ಪ್ರವಾದನ ಗ್ರಂಥ 2:4 ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ನೀತಿವಂತನು ತನ್ನ ನಂಬಿಕೆಯಿಂದಲೇ ಬದುಕುವನು. Yes, the righteous person, the saved person will live by faith, not by seeing things. ನೀತಿವಂತನು ಆತನು ನೋಡುವುದರ ಮೂಲಕವಾಗಿ ಅಲ್ಲ, ನಂಬಿಕೆಯಿಂದಲೇ ಬದುಕುವಂತವನಾಗಿದ್ದಾನೆ. That's why Paul says we don't live by seeing things, we live by our faith on God and believing God. ಆದ್ದರಿಂದಲೇ ಪೌಲನು ಹೇಳ್ತಾನೆ, ನಾವು ನೋಡುವುದರಿಂದ ಅಲ್ಲ ದೇವರ ಮೇಲಿರುವಂತ ನಂಬಿಕೆಯಿಂದಲೇ ಬದುಕುವವರಾಗಿದ್ದೇವೆ ಎಂಬುದಾಗಿ. ಹಲ್ಲೆಲೂಯಾ, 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 ಹಲ್ಲೆಲೂಯಾ. If we know that God is in full,
full control and every steps of our lives is taken care of God, we will not utter this word, all bad things are happening to us. ನಮ್ಮ ಜೀವಿತದಲ್ಲಿ ನಡೆಯುವಂತ ಪ್ರತಿಯೊಂದು ಕಾರ್ಯವು ದೇವರಿಂದ ಅದು ನಡೆಯುತ್ತಾ ಇದೆ, ಅವೆಲ್ಲವುಗಳ ಮೇಲೆ ದೇವರು ಹತೋಟಿಯನ್ನು ಇಟ್ಟುಕೊಂಡಿದ್ದಾನೆ ಎಂಬುದಾಗಿ ನಾವು ನಂಬುವುದಾದರೆ ನಮ್ಮ ಜೀವಿತದಲ್ಲಿ ನಡೆಯುವಂತ ಕಾರ್ಯಗಳಿಗೆ ಇವೆಲ್ಲವೂ ನನಗೆ ವಿರುದ್ಧವಾಗಿ ದೇವರೇ ಮಾಡಿದ್ದಾನೆ ಎಂಬುದಾಗಿ ದೇವರನ್ನು ನಾವು ಪ್ರಶ್ನಿಸುವುದಿಲ್ಲ. ಬಟ್ ಸಟನ್ಲಿ ಐ ಜಸ್ಟ್ ವಾಂಟ್ ಟು ಟೆಲ್ ಯು ಎವ್ರಿಥಿಂಗ್ ಹ್ಯಾಪನ್ಸ್ ಇನ್ ಅವರ್ ಲೈಫ್ಸ್ ವೆದರ್ ಗುಡ್ ಆರ್ ಬ್ಯಾಡ್ ಆರ್ ಆಲ್ with the knowledge of our God and with the permission of our God only. Nama jeevithadalli nadeyuvanta pratiyondu karyavu oleyadagali kettadagali ellavu devarindale aatana ondu anumathiyindale nama jeevithadalli nadeyuvantadagide. It's not that God has not taken up our cause. He knows when to give relief and when to set you free and when to put you in trouble also. ದೇವರು ನಮ್ಮ ಕಾರ್ಯಗಳನ್ನು ಆತನು ಲಕ್ಷಿಸುತ್ತಾ ಇಲ್ಲ, ನಿರ್ಲಕ್ಷಿಸುತ್ತಾ ಇದ್ದಾನೆ ಎಂಬುದಾಗಿ ಅಲ್ಲ, ಆದರೆ ನಮ್ಮ ಜೀವಿತದಲ್ಲಿ ಯಾವ ಕಾರ್ಯಗಳನ್ನು ಯಾವಾಗ ಹೇಗೆ ಮಾಡಿ ಮುಗಿಸಬೇಕು, ಅದರಿಂದ ನಮ್ಮನ್ನು ಯಾವಾಗ ಬಿಡಿಸಬೇಕೆಂಬುದಾಗಿ ದೇವರಿಗೆ ಚೆನ್ನಾಗಿ ಗೊತ್ತುಂಟು. Because Jeremiah chapter 29 verse 11 says, I know the thoughts that I think toward you, says the Lord, thoughts of peace and not of evil, to give you an expected end. God says, I have a plan for prosperity, not for destruction. I have a plan of prosperity for you. I want that thing to happen in your life. ಯೆರೆಮೀಯನ ಪ್ರವಾದನೆ ಗ್ರಂಥ 29ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ ಹೇಳ್ತಾನೆ, ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು, ಅವು ಅಹಿತದ ಯೋಚನೆಗಳಲ್ಲ ಹಿತದ ಯೋಚನೆಗಳೇ. ಅಂದರೆ ದೇವರು ನಮ್ಮ ಜೀವಿತದಲ್ಲಿ ನೆರವೇರುವಂತಹ ಪ್ರತಿಯೊಂದು ಕಾರ್ಯಗಳನ್ನು ಆತನು ಮೊದಲೇ ತಿಳಿದಿದ್ದಾನೆ, ಮಾತ್ರವಲ್ಲದೆ ಅವೆಲ್ಲವೂ ನಮ್ಮ ಹಿತಕ್ಕಾಗಿಯೇ ನೆರವೇರುವಂತದ್ದಾಗಿದೆ ಎಂಬುದಾಗಿ ನಮಗೆ ತಿಳಿಸುವಂತವನಾಗಿದ್ದಾನೆ. ಈವನ್ ಆರ್ಡಿನರಿ ಥಿಂಗ್ಸ್ ಹ್ಯಾಪನಿಂಗ್ ಇನ್ ಯುವರ್ ಲೈಫ್ಸ್, ವಾಟ್ ಎವರ್ ಯುವರ್ ಸ್ಮಾಲ್ ಥಿಂಗ್ಸ್ ಆಲ್ಸೋ, ಡೋಂಟ್ ಥಿಂಕ್ ದಟ್ ಗಾಡ್ ಇಸ್ ನಾಟ್ ಕಂಟ್ರೋಲಿಂಗ್ ದಟ್, ಇಸ್ ನಾಟ್ ದಟ್ ಗಾಡ್ ಇಸ್ ನಾಟ್ ಗವರ್ನಿಂಗ್ ದಟ್. ವಿತ್ ಗಾಡ್ಸ್ intention, with God's control and with God's movement only, all things happening in our lives. ನಮ್ಮ ಜೀವಿತದಲ್ಲಿ ಚಿಕ್ಕ ಕಾರ್ಯಗಳು ಏನೇ ನಡೆದರೂ ಸಹ, ಚಿಕ್ಕ ಕಾರ್ಯಗಳಾಗಲಿ ದೊಡ್ಡ ಕಾರ್ಯಗಳಾಗಲಿ, ಪ್ರತಿಯೊಂದು ಕಾರ್ಯಗಳು ದೇವರಿಗೆ ತಿಳಿದಿದೆ. ಆತನು ಅದರ ಮೇಲೆ ಹತೋಟಿಯನ್ನು ಇಟ್ಟುಕೊಂಡಿದ್ದಾನೆ. ಆತನಿಗೆ ತಿಳಿದಂತೆ ನಮ್ಮ ಜೀವಿತದಲ್ಲಿ ಯಾವುದು ನೆರವೇರುವುದಿಲ್ಲ ಎಂಬುದಾಗಿ ನೀವು ತಿಳಿದುಕೊಳ್ಳಬೇಕು. For example, if you take Genesis chapter 31, what has happened in Joseph's life? Chapter 37, verse from 12 to 36, we see the Joseph's life. In that, if we take it 12 to 17, the 14 says very clearly, his father is commanding Joseph, go and see how things are with your brothers, Israel. See, there's one instruction from Joseph's father saying that you go and see your brothers and know about their welfare. ಎಲಿಮ ಆದಿಕಾಂಡ 37ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ಯಾಕೋಬನು ತನ್ನ ಮಗನಾದಂಥ ಯೋಸೇಫನನ್ನು ಕಳುಹಿಸಿ ನಿನ್ನ ಅಣ್ಣಂದರ ಸಹೋದರರೊಂದಿಗೆ ಏನು ನಡೆಯುತ್ತಿದೆ ಎಂಬುದಾಗಿ ತಿಳಿದುಕೋ ಎಂಬುದಾಗಿ ಕಳುಹಿಸುವುದನ್ನು ನೋಡ್ತೇವೆ. ಅದನ್ನು 14ನೇ ವಾಕ್ಯದಲ್ಲಿ ಓದುತ್ತೇವೆ. ಇಸ್ರಾಯೇಲನು ಅವನಿಗೆ, ನೀನು ಹೋಗಿ ನಿನ್ನ ಅಣ್ಣಂದಿರ ಯೋಗಕ್ಷೇಮವನ್ನು ನೋಡಿಕೊಂಡು ಬಾ, ವಿಚಾರಿಸಿಕೊಂಡು ಬಾ ಎಂಬುದಾಗಿ ಅಪ್ಪಣೆ ಕೊಡುವುದನ್ನು ನೋಡುತ್ತೇವೆ. ಇಟ್ಸ್ ಅನ್ ಆರ್ಡಿನರಿ ಇನ್ಸ್ಟ್ರಕ್ಷನ್ಸ್ ವಿಚ್ ಹ್ಯಾಪನ್ಸ್ ಎವ್ರಿ ಡೇ ಇನ್ ಅವರ್ ಲೈಫ್ಸ್ ಆಲ್ಸೋ. ನೋ, ವಿ ಟೆಲ್ ಅವರ್ ಚಿಲ್ಡ್ರನ್ ಆಲ್ಸೋ ಟು ಗೋ ಡೂ ದಿಸ್ ದಟ್ ಅಂಡ್ ಆಲ್ ದನ್. ಅಂಡ್ ದೇರ್ ಜಾಕಬ್ ಆಲ್ಸೋ ಸೇಸ್ ಜೋಸೆಫ್, ಒನ್ ಡೇ ಯು ಗೋ, ಯುವರ್ ಬ್ರದರ್ಸ್ ಆರ್ ದೇರ್ ಸಮ್ವೇರ್, ಯು ಗೋ ಅಂಡ್ ಸಿ ದಮ್ ಅಂಡ್ ಹೌ ದೇ ಆರ್ ಅಂಡ್ ನೋ ಅಬೌಟ್ ದೇರ್ ವೆಲ್ಫೇರ್, ಕಮ್ ಅಂಡ್ ಗಿವ್ ಮೀ ರಿಪೋರ್ಟ್. ನಮ್ಮ ದಿನನಿತ್ಯದ ಜೀವನದಲ್ಲಿಯೂ ನಡೆಯುವಂಥ ಕಾರ್ಯವು ಸಾಧಾರಣವಾದಂಥದ್ದು. ನಮ್ಮ ಮಕ್ಕಳನ್ನು ನಾವು ನೋಡಿ ಹೇಳುವಂಥದ್ದು, ನೀವು ಹೋಗಿ ಈ ಕೆಲಸ ಮಾಡಿ, ಆ ಕೆಲಸ ಮಾಡಿ, ಅದು ಮಾಡಿ, ಇದು ಮಾಡಿ, ಈ ರೀತಿಯಾಗೆಲ್ಲ ಚಿಕ್ಕ ಚಿಕ್ಕ ಒಂದು ಅಪ್ಪಣೆಗಳನ್ನು ಕೊಡ್ತೇವೆ, ಅದನ್ನು ಆ ಮಕ್ಕಳು ಮಾಡ್ತಾರೆ. ಅದೇ ರೀತಿಯಾಗಿ ಯಾಕೋಬನು ತನ್ನ ಮಗನಾದಂಥ ಯೋಸೇಫನಿಗೆ, ನೀನು ಹೋಗಿ ನಿನ್ನ ಅಣ್ಣಂದಿರ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಬಾ ಎಂಬುದಾಗಿ ಒಂದು ಸಣ್ಣ ಅಪ್ಪಣೆಯನ್ನು ಕೊಡ್ತಾನೆ. ಈವನ್ ದಟ್ ಸ್ಮಾಲ್ ಈವೆಂಟ್ ಈಸ್ ಡಿಸೈಡೆಡ್ ಅಂಡ್ ಎಕ್ಸಿಕ್ಯೂಟೆಡ್ ಬೈ ಗಾಡ್.
ಈ ಒಂದು ಚಿಕ್ಕ ಒಂದು ಘಟನೆಯು ಸಹ ದೇವರಿಂದ ತೀರ್ಮಾನಿಸಲ್ಪಟ್ಟು ದೇವರಿಂದ ನೆರವೇರುವಂತದ್ದಾಗಿ ಕಾಣಲ್ಪಡ್ತಾ ಇದೆ. That day Joseph had to leave his father for his next mission. God has decided that day that Joseph has to leave his father because he is destined to be in the command, second in commander of Egypt. So his journey has to start on that day. ಯೋಸೇಪನು ತನ್ನ ಜೀವನದ ಎರಡನೆಯ ಹಂತವನ್ನು ಪ್ರಾರಂಭಿಸಬೇಕೆಂಬುದಾಗಿ ಆತನು ತನ್ನ ತಂದೆಯನ್ನು ಬಿಟ್ಟು ಆ ದಿನದಲ್ಲಿ ಹೊರಗೆ ಹೋಗಬೇಕಾದಂತಹ ಒಂದು ಸಂದರ್ಭವು ಅದು ದೇವರೇ ಉಂಟು ಮಾಡಿದಂಥದ್ದಾಗಿತ್ತು. ಆತನು ತನ್ನ ತಂದೆಯಿಂದ ದೂರವಾಗಿ ಐಗುಪ್ತ ದೇಶಕ್ಕೆ ಹೋಗಿ ಅಲ್ಲಿ ಅರಸನಿಗೆ ಎರಡನೆಯ ವ್ಯಕ್ತಿಯಾಗಿ ಅಷ್ಟು ದೊಡ್ಡ ಅಧಿಕಾರಿಯಾಗಿ ಆತನು ಉನ್ನತಕ್ಕೆ ಬರಬೇಕೆನ್ನುವಂಥದ್ದು ಆ ದಿನದಿಂದ ಆತನಿಗೆ ಪ್ರಾರಂಭವಾಗಿದ್ದಂತಾಗಿತ್ತು. Neither Jacob, nor his brothers, nor Joseph knew that that day is going to be a D-Day in his life. ಆ ಒಂದು ದಿನವು ಆತನ ಜೀವನದ ಒಂದು ದೊಡ್ಡ ತಿರುವನ್ನು ಕಾಣುತ್ತದೆ ಎಂಬುದಾಗಿ ಯೋಸೇಫನ ತಂದೆಗಾಗಲಿ ಯಾಕೋಬನಿಗಾಗಲಿ ಇಲ್ಲವೇ ಅಣ್ಣಂದಿರಿಗಾಗಲಿ ಯೋಸೇಫನಿಗಾಗಲಿ ತಿಳಿದಿರಲಿಲ್ಲ. That day Joseph was separated from his father's house. ಆ ಒಂದು ದಿನದಲ್ಲಿ ಯೋಸೇಫನು ತನ್ನ ತಂದೆಯ ಮನೆಯಿಂದ ದೂರವಾಗುತ್ತಾನೆ. And we know Joseph's life completely changed from that day onwards. ಆ ಒಂದು ದಿನದಿಂದ ಯೋಸೇಫನ ಜೀವಿತವು ಸಂಪೂರ್ಣವಾಗಿ ಬದಲಾದದನ್ನು ನಾವು ಕಾಣುತ್ತೇವೆ. Had Joseph complained saying that, no, I cannot go today, I will not see you, I don't listen to you, why should I go to see my brothers and all that? Supposing if he had complained, Joseph, see, just imagine, Joseph complained and refused to go. What would have happened? ಒಂದು ವೇಳೆ ಯಾಕೋಬನು ಹೇಳಿದಂತಹ ಸಮಯದಲ್ಲಿ ತನ್ನ ಮಗನಿಗೆ ಹೋಗಿ ಅಣ್ಣಂದಿರನ್ನು ನೋಡಿಕೊಂಡು ಬಾ ಎಂದು ಹೇಳುವಂತಹ ಸಂದರ್ಭದಲ್ಲಿ ಯೋಸೇಫನು ನನಗೆ ಈಗ ಸಮಯವಿಲ್ಲ, ಈಗ ನನ್ನಿಂದ ಆಗುವುದಿಲ್ಲ ಎಂಬುದಾಗಿ ಆ ಒಂದು ಕ್ಷಣವನ್ನು ಆತನು ಬಿಟ್ಟು ಬಿಟ್ಟಿರುವುದಾದ್ರೆ ಏನಾಗುತ್ತಾ ಇತ್ತು ಎಂಬುದಾಗಿ ಯೋಚಿಸಿ ನೋಡಿ. Many times we complain not knowing what is in store for us. ಅನೇಕ ವೇಳೆಗಳಲ್ಲಿ ನಮ್ಮ ಜೀವಿತದಲ್ಲಿ ಮುಂದೆ ಏನು ನಮಗೋಸ್ಕರ ಇಟ್ಟಿದೆ ಎಂಬುದಾಗಿ ತಿಳಿಯದಂತೆ ಇಂದಿನ ಕಾರ್ಯಗಳನ್ನು ನೋಡಿ ನಾವು ಅದರ ಮೇಲೆ ಗುಣಗುಟ್ಟುತ್ತಾ ಇರ್ತೇವೆ. Even small steps we take, God ordains it. ನಾವು ಇಡುವಂತ ಪ್ರತಿಯೊಂದು ಹೆಜ್ಜೆಯನ್ನು ದೇವರು ತೀರ್ಮಾನಿಸಿದ್ದಾನೆ. Hallelujah. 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 But we all accept, you know, in our life that God is in control. But sometimes, no, what we feel is, okay, when God is in control, we will not face any problem. ಅನೇಕ ವೇಳೆಗಳಲ್ಲಿ ನಾವು ತಿಳಿದುಕೊಳ್ಳುವಂಥದ್ದು, ಒಂದು ವೇಳೆ ದೇವರು ನಮ್ಮ ಎಲ್ಲಾ ಕಾರ್ಯಗಳ ಮೇಲೆ ನಮ್ಮ ಜೀವಿತದ ಮೇಲೆ ಹತೋಟಿಯನ್ನು ಇಟ್ಟುಕೊಂಡಿದ್ದಾನೆ ಎಂಬುದಾಗಿ ತಿಳಿದುಕೊಳ್ಳುತ್ತೇವೆ. ಆದರೆ ದೇವರು ಒಂದು ವೇಳೆ ನಮ್ಮ ಜೀವಿತದಲ್ಲಿ ಹತೋಟಿಯನ್ನು ಇಟ್ಟುಕೊಂಡಿರುವುದಾದರೆ, ಆತನಿಗೆ ಎಲ್ಲಾ ಹತೋಟಿಯನ್ನು ಆತನ ಕೈಯಲ್ಲಿ ಇರುವುದಾದರೆ, ಯಾಕೆ ನನ್ನ ಜೀವಿತದಲ್ಲಿ ಈ ರೀತಿಯಾದಂತಹ ಸಂದರ್ಭಗಳು, ಸನ್ನಿವೇಶಗಳು, ಸಮಸ್ಯೆಗಳು ಬರುತ್ತದೆ ಎಂಬುದಾಗಿ ನೀವು ಪ್ರಶ್ನಿಸಬಹುದು. No, because we also sing a song, you know, with God we can overcome everything. ದೇವರಿಂದ ನಾವು ಎಲ್ಲವನ್ನು ದಾಟಿ ಮುಂದಕ್ಕೆ ಬರಲಿಕ್ಕೆ ಸಾಧ್ಯ ಉಂಟು. But at times, my dear friend, God has a purpose. ಆದರೆ ಕೆಲವು ವೇಳೆಗಳಲ್ಲಿ ನಮ್ಮ ಜೀವಿತದಲ್ಲಿ ದೇವರ ಒಂದು ತೀರ್ಮಾನವು ಉಂಟು. You may have to meet the cruelty in your life. ನಿನ್ನ ಜೀವಿತದಲ್ಲಿ ಕ್ರೌರ್ಯವಾದಂತಹ ಸನ್ನಿವೇಶಗಳು ಸಹ ಬರಬಹುದು. You may have to pass through pain in your life. ನಿನ್ನ ಜೀವಿತದಲ್ಲಿ ನೋವನ್ನು ಅನುಭವಿಸುವಂತ ಸಂದರ್ಭವು ಬರಬಹುದು. This unfortunate child Joseph, he never knew the time that he was going to be sold to an unknown place, and see, he just went there to see his brothers with all good intention, but his brothers took him and bundled him. They wanted to kill him, somehow he escaped. And he was thrown into the cistern, and again he was taken up, and he was sold to Egyptians. Yosef anadaro tana sahodaranannu
ಹೋಗಿ ನೋಡಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಬರುವುದಕ್ಕೆ ಒಂದು ಒಳ್ಳೆಯ ಮನಸ್ಸಿನಿಂದ ಮನೆಯಿಂದ ತೆರಳುತ್ತಾನೆ. ಆದರೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅವನಿಗೆ ಸಿಕ್ಕಿದ್ದೇನು, ತನ್ನ ಸಹೋದರರೇ ಆತನನ್ನು ಚೆನ್ನಾಗಿ ಹೊಡೆದು ಬಾವಿಯಲ್ಲಿ ಕೈಕಾಲುಗಳನ್ನು ಕಟ್ಟಿ ಬಿಸಾಡಿ ಬಿಡುತ್ತಾರೆ. ನಂತರ ಅಲ್ಲಿಂದ ಅವನನ್ನು ಬೇರೆಯವರಿಗೆ, ಐಗುಪ್ತದವರಿಗೆ ಗುಲಾಮನನ್ನಾಗಿ ಮಾರಿಬಿಡುತ್ತಾರೆ. Do you think Joseph deserved all this punishment or all this cruelty? For what reason? Yosephana jeevitadalli ee reetiyadanta shikshayannu illeve duradrushtavadanta ee karyagalannu krauryavadanta ee sannivishavannu atanu sandhisabekadaddu avashyakavagitta. What crime he has done? Atanu maadida tappadaru yenu? Don't you ask the same question to God, saying that, Lord, do I deserve all this kind of problem in my life? ನಾವು ಸಹ ನಮ್ಮ ಜೀವಿತದಲ್ಲಿ ಬರುವಂತಹ ಸಮಸ್ಯೆಗಳನ್ನು ನೋಡಿ, ದೇವರನ್ನು ನೋಡಿ ಕೇಳುವಂತಹ ಪ್ರಶ್ನೆಯು, ಈ ರೀತಿಯಾದಂತಹ ಸಮಸ್ಯೆಗಳು ನಮಗೆ ಬರುವುದಕ್ಕೆ ನಾನು ಅರ್ಹನೋ ದೇವರೇ ಎಂಬುದಾಗಿ ಪ್ರಶ್ನಿಸುತ್ತೇವೆ. Oh my dear friend, you have a short-sightedness. You don't see the way God sees. ಪ್ರೀತಿಯುಳ್ಳ ಸ್ನೇಹಿತರೆ, ನೀನು ಹತ್ತಿರವಿರುವಂತ ಕಾರ್ಯವನ್ನು ಮಾತ್ರ ನೋಡ್ತೀಯೇ ಹೊರತು ದೇವರು ನೋಡುವಂತ ರೀತಿಯಲ್ಲಿ ಮುಂದೆ ನಿನ್ನ ಜೀವಿತದಲ್ಲಿ ಏನು ಬರುತ್ತದೆ ಎಂಬುದಾಗಿ ಭವಿಷ್ಯತನ್ನು ನೋಡುವಂತ ದೃಷ್ಟಿಯು ನಿನ್ನಲ್ಲಿ ಕಂಡು ಬರುತ್ತಾ ಇಲ್ಲ. That is a step you have to take to move to Egypt. Otherwise, how do you go to Egypt? ನೀನು ಐಗುಪ್ತ ದೇಶಕ್ಕೆ ಹೋಗಬೇಕಾದ್ರೆ ಈ ಮಾರ್ಗವಾಗಿ ಹೋಗಿ ಸೇರಬೇಕು, ಇಲ್ಲವಾದ್ರೆ ಅಲ್ಲಿಗೆ ಹೋಗುವುದಕ್ಕೆ ಹೇಗೆ ಸಾಧ್ಯ ಉಂಟು? ಸ್ಟೆಪ್ ಬೈ ಸ್ಟೆಪ್ ಗಾಡ್ ಲೀಡ್ಸ್ ಅಸ್ ಇನ್ ಅವರ್ ಲೈಫ್ ಜರ್ನಿ. ನಮ್ಮ ಜೀವನದ ಒಂದು ಪ್ರಯಾಣದಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ದೇವರು ನಮ್ಮನ್ನು ನಡೆಸುವಂತವನಾಗಿದ್ದಾನೆ. ಬಿಕಾಸ್ ಹಿ ಇಸ್ ಅವರ್ ಮಾಸ್ಟರ್, ಹಿ ನೋಸ್ ದ ಪಾತ್ ಅಹೆಡ್ ಆಫ್ ಅಸ್. ಯಾಕೆಂದರೆ ಆತನು ನಮ್ಮನ್ನು ನಡೆಸುವಂತವನಾಗಿರುವುದರಿಂದ ನಮ್ಮ ಮಾರ್ಗದಲ್ಲಿ ಏನಿದೆ, ಹೇಗಿದೆ ಎಂಬುದಾಗಿ ಆತನಿಗೆ ಚೆನ್ನಾಗಿ ಗೊತ್ತು. We see only problems, but God sees the benefit other side of it. ನಾವು ನಮ್ಮ ಕಣ್ಣಿನಿಂದ ನೋಡುವಂಥದ್ದು ನಮ್ಮ ಮುಂದೆ ಇರುವಂತಹ ಸಮಸ್ಯೆಯನ್ನು ಮಾತ್ರವೇ, ಆದರೆ ದೇವರು ನೋಡುವಂಥದ್ದು ನಂತರ ನಮಗೆ ದೊರೆಯುವಂತಹ ಲಾಭವನ್ನು ನೋಡುತ್ತಾನೆ. But one thing you must keep in your mind, God does not tempt people, but he does not allow even temptation which you cannot bear. ನಾವು ಒಂದನ್ನು ಮಾತ್ರ ತಿಳಿದುಕೊಳ್ಳಬೇಕು, ನಮ್ಮಿಂದ ಸಹಿಸಿಕೊಳ್ಳಲಾರದಷ್ಟು ಸಮಸ್ಯೆಯನ್ನು ದೇವರು ನಮಗೆ ಕೊಡುವುದಿಲ್ಲ ಎಂಬುದಾಗಿ ಸತ್ಯವೇದ ವಾಕ್ಯವೇ ಹೇಳುತ್ತದೆ. He knows how much you can tolerate. ದೇವರಿಗೆ ಚೆನ್ನಾಗಿ ಗೊತ್ತು ನನ್ನ ಮಕ್ಕಳು ಎಷ್ಟರ ಮಟ್ಟಿಗೆ ಅದನ್ನು ಸಹಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು ಎಂಬುದಾಗಿ. Sometimes you have to pass through this channel because that is the step to achieve things. ಕೆಲವು ವೇಳೆಗಳಲ್ಲಿ ಈ ರೀತಿಯಾದಂತಹ ಕಾರ್ಯಗಳಲ್ಲಿ ಸಮಸ್ಯೆಗಳಲ್ಲಿ ಹಾದು ಹೋಗುವಂತ ಸಂದರ್ಭವು ಉಂಟಾಗುತ್ತದೆ. ಯಾಕೆಂದರೆ ನಾವು ಪಡೆದುಕೊಳ್ಳಬೇಕಾದಂತಹ ಲಾಭವನ್ನು ಪಡೆದುಕೊಳ್ಳುವುದಕ್ಕೆ ಇದೇ ಮೊದಲ ಹೆಜ್ಜೆಯಾಗಿ ಕಾಣಲ್ಪಡುತ್ತದೆ. Oh, we pray and cry to God, saying that God, remove all this pain, give me, Lord, relief from this. ನಾವು ಒಂದು ವೇಳೆ ನಮ್ಮ ಜೀವಿತದಲ್ಲಿ ಅಳುತ್ತಾ ಪ್ರಾರ್ಥಿಸುತ್ತಾ, ದೇವರೇ ನನ್ನ ಜೀವಿತದಲ್ಲಿ ಇರುವಂತಹ ಈ ಕಾರ್ಯಗಳನ್ನೆಲ್ಲ ಸಮಸ್ಯೆಗಳನ್ನೆಲ್ಲ ತೆಗೆದು ಬಿಡು ಎಂಬುದಾಗಿ ಗೋಳಾಡುತ್ತೇವೆ. We believe that God will answer our prayers. ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುತ್ತಾನೆ ಎಂಬುದಾಗಿ ನಂಬುತ್ತೇವೆ. Sometimes God doesn't answer our prayers at all. ಕೆಲವು ವೇಳೆಗಳಲ್ಲಿ ನಮ್ಮ ಪ್ರಾರ್ಥನೆಗಳಿಗೆ ದೇವರು ಉತ್ತರವನ್ನು ಕೊಡುವುದೇ ಇಲ್ಲ. Oh, Joseph would have really prayed and cried all night, but there is no relief. But instead of relief, he got the things worsened. ಯೋಸೆಫನು ರಾತ್ರಿಯೆಲ್ಲ ಒಂದು ವೇಳೆ ಹತ್ತು ಹತ್ತು ಪ್ರಾರ್ಥಿಸಿರಬಹುದು, ಆದರೂ ಸಹ ಆತನಿಗೆ ಅದರಿಂದ ಬಿಡುಗಡೆ ದೊರೆಯಲಿಲ್ಲ. ಆದರೆ ಅದಕ್ಕಿಂತಲೂ ಹೆಚ್ಚಾದಂತ ಕ್ರೌರ್ಯವಾದಂತ ಜೀವಿತಕ್ಕೆ ಪ್ರವೇಶಿಸುತ್ತಾನೆ. ಆತನು ಕತ್ತಲೆಯಿಂದ ನರಕಕ್ಕೆ ದೊಬ್ಬಲ್ಪಡುತ್ತಾನೆ. ನಾವು ಏನೋ he was thrown to jail. His hands and legs were tied. You just see the kind of agony he was passing through. ಈತನು ಗುಲಾಮನಾಗಿರುವಂತಹ ಸಮಯದಲ್ಲಿ ಆತನು ಮಾಡದೇ ಇರುವಂತ ತಪ್ಪಿಗೆ ಆತನಿಗೆ ಶಿಕ್ಷೆಯನ್ನು ಕೊಡುವುದರಾಗಿ ಆತನನ್ನು ಆ ಒಂದು ಸೆರೆಮನೆಯಲ್ಲಿ ಹಾಕುತ್ತಾರೆ. ಸೆರೆಮನೆಯಲ್ಲಿ ಆತನ ಕೈಕಾಲುಗಳನ್ನು ಸರಪಣಿಗಳಿಂದ ಕಟ್ಟಿರುತ್ತಾರೆ. ಈ ರೀತಿಯಾಗಿ ಆತನು ಯೋಸೇಫನು ಇದ್ದಂತ ಜೀವಿತಕ್ಕಿಂತ ಇನ್ನೂ ಕ್ರೌರ್ಯವಾದಂತಹ ಜೀವಿತಕ್ಕೆ ಪ್ರವೇಶಿಸುತ್ತಾನೆ. You may say to God, God, you have forgotten my cause. You are not taking up my prayers. My ways are forgotten by you. Where are you, O God?
ಒಂದು ವೇಳೆ ನೀವು ಕೇಳ್ತಾ ಇರಬಹುದು, ದೇವರೇ ನನ್ನ ಮಾರ್ಗಗಳನ್ನು ನೀನು ಲಕ್ಷಿಸುತ್ತಾ ಇಲ್ಲ, ನನ್ನ ಕಾರ್ಯಗಳನ್ನು ನೋಡ್ತಾ ಇಲ್ಲ, ನಾನು ಇರುವಂತಹ ಸಂದರ್ಭವನ್ನು ಸನ್ನಿವೇಶಗಳನ್ನು ನೀನು ನೋಡ್ತಾ ಇಲ್ಲ, ನೀನು ಎಲ್ಲಿದ್ದೀ ದೇವರೇ ಎಂಬುದಾಗಿ ಪ್ರಶ್ನಿಸುತ್ತಾ ಇರಬಹುದು. Isaiah chapter 48 verse 10 says, look, I have refined you, but not like silver. I have purified you in the furnace of affliction for my own sake. Yes, for my own sake I am doing it. ಇಲ್ಲಿ ಯೆಶಾಯನ ಪ್ರವಾದನ ಗ್ರಂಥ 48ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ನಿನ್ನನ್ನು ಶೋಧಿಸಿದ್ದೇನೆ ಆದರೆ ಬೆಳ್ಳಿಯಷ್ಟು ಶೋಧಿಸಲಿಲ್ಲ, ಸಂಕಟವೆಂಬ ಪುಟಕ್ಕೆ ಹಾಕಿ ನಿನ್ನನ್ನು ಪರೀಕ್ಷಿಸಿದ್ದೇನೆ, ನನಗಾಗಿ ನನಗೋಸ್ಕರವೇ ಇದನ್ನು ಮಾಡುವೆನು. Hallelujah. Hallelujah. Not for you, for God's sake. You see, whatever things we are passing through, it is for God's sake God is doing. ನಮ್ಮ ಜೀವಿತದಲ್ಲಿ ಮಾಡುತ್ತಿರುವ ನಡೆಯುತ್ತಿರುವಂತಹ ಎಲ್ಲಾ ಕಾರ್ಯಗಳು ಅದು ದೇವರು ತನಗೋಸ್ಕರವೇ ಆತನು ಮಾಡುವಂತವನಾಗಿದ್ದಾನೆ. Because he has a plan for you, because you have to be prosperous. God says that I have a plan of prosperity for you, not for destruction. ದೇವರಿಗೆ ನಮ್ಮ ಜೀವಿತದಲ್ಲಿ ಒಂದು ತೀರ್ಮಾನ ಉಂಟು. ಆತನೇ ಹೇಳ್ತಾನೆ, ನಿನಗೋಸ್ಕರ ನಾನು ಒಂದು ತೀರ್ಮಾನವನ್ನು ಇಟ್ಟಿದ್ದೇನೆ, ಆ ಒಂದು ತೀರ್ಮಾನವು ಹಿತಕ್ಕೆ ಅಹಿತಕ್ಕಲ್ಲ ಎಂಬುದಾಗಿ, ಆ ಒಂದು ತೀರ್ಮಾನವನ್ನು ನೆರವೇರಿಸುವುದಕ್ಕೆ ದೇವರು ನಮ್ಮ ಜೀವಿತದಲ್ಲಿ ಎಲ್ಲಾ ಕಾರ್ಯಗಳಲ್ಲೂ ಹತೋಟಿಯನ್ನು ಇಟ್ಟುಕೊಂಡಿರ್ತಾನೆ. Because he has taken up your cause, because he has taken up your issue, he has brought Joseph from his father's house to Egypt to jail. Why in jail? Because that is the place where he can reach out to the king. Ali Yosephanige devaru ondu dodda thirmanavanu ittidirinda aatananu tanna tandeya maneyinda ಅಲ್ಲಿ ಗುಲಾಮನಾಗಿ ಐಗುಪ್ತ ದೇಶಕ್ಕೆ ಕರೆದುಕೊಂಡು ಬರ್ತಾನೆ. ಮಾತ್ರವಲ್ಲದೆ ಅಲ್ಲಿಂದ ಸೆರೆಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಸೆರೆಮನೆಗೆ ಕರೆದುಕೊಂಡು ಹೋಗುವುದರ ಮುಖ್ಯ ಕಾರಣವೆಂದರೆ ಅಲ್ಲಿಂದಲೇ ಆತನು ಅರಸನಿಗೆ ಪರಿಚಿತನಾಗುವುದಕ್ಕೆ ಸಾಧ್ಯವಾಗುತ್ತದೆ. Hallelujah. Hallelujah. There we know the story. God makes approach and also indication. See, exactly that time when he was in the jail, when Joseph was in jail, the king dreams and someone to interpret is needed, and he was exactly told, the king was told, here is a person in your own jail, a reachable place, you can call him, get your dreams interpreted. Everything was happening. God was waiting for the right time to raise Joseph to a higher ground. ಇಲ್ಲಿ ಯೋಸೆಫನ ಜೀವಿತದಲ್ಲಿ ನಂತರ ಸೆರೆಮನೆಯಿಂದ ನಂತರ ನಡೆದಂತಹ ಘಟನೆಗಳು ನಮ್ಮೆಲ್ಲರಿಗೂ ತಿಳಿದಿರುವಂತದ್ದೇ ಆಗಿದೆ. ಅಲ್ಲಿ ಅರಸನಿಗೆ ಕನಸು ಬಿದ್ದು ಆ ಕನಸಿನ ಅರ್ಥವನ್ನು ತಿಳಿಸುವುದಕ್ಕಾಗಿ ಒಬ್ಬನ ಅವಶ್ಯಕತೆ ಇತ್ತು. ಅಲ್ಲಿ ಆ ಒಂದು ಕನಸಿನ ಅರ್ಥವನ್ನು ತಿಳಿಸುವುದಕ್ಕೆ ಒಬ್ಬನು ಇದ್ದಾನೆ ಎಂಬುದಾಗಿ ಹೇಳುವುದಕ್ಕೆ ಪಾನವನ್ನು ಕೊಡುವಂತ ಆ ಒಬ್ಬ ವ್ಯಕ್ತಿಯು ಅಧಿಕಾರಿಯು ಅರಸನಿಗೆ ತಿಳಿಸುತ್ತಾನೆ, ನಮ್ಮ ಸೆರೆಮನೆಯಲ್ಲಿಯೇ ಒಬ್ಬ ವ್ಯಕ್ತಿ ಇದ್ದಾನೆ, ಆತನು ನಿಮಗೆ ನಿಮ್ಮ ಕನಸಿಗೆ ಅರ್ಥವನ್ನು ತಿಳಿಸುವಂತವನಾಗಿದ್ದಾನೆ ಎಂಬುದಾಗಿ ಹೇಳಿ ಹತ್ತಿರದಲ್ಲಿಯೇ ಇರುವಂತ ಸೆರೆಮನೆಯಲ್ಲಿ ಕಾಣಲ್ಪಡುವಂತ ಯೋಸೇಫನನ್ನು ಕರೆಸುತ್ತಾರೆ. ಈ ರೀತಿಯಾಗಿ ಯೋಸೇಫನು ಅಧಿಕಾರಿಯಾಗಿ ಮಾರ್ಪಡುವುದಕ್ಕೆ ಸಾಧ್ಯವಾಗುತ್ತದೆ. Hallelujah. Hallelujah. You see the steps God has taken because he has a concern for you. He wants you to be prosperous. Where was Joseph? Where was Jacob? See, he brought Joseph away from Jacob and brought it to Egypt and to the jail and to the king's place. ಇಲ್ಲಿ ಯಾಕೋಬನು ಇದ್ದಂತ ಸ್ಥಳವು ಯಾವುದು, ಯೋಸೇಫನು ಇದ್ದಂತ ಸ್ಥಳವು ಯಾವುದು? ದೇವರಿಗೆ ಯೋಸೇಫನ ಜೀವಿತದಲ್ಲಿ ಒಂದು ತೀರ್ಮಾನ ಉಂಟಿತ್ತು. ಆ ಒಂದು ತೀರ್ಮಾನವನ್ನು ನೆರವೇರಿಸುವುದಕ್ಕೋಸ್ಕರ ಯೋಸೇಫನನ್ನು ತನ್ನ ತಂದೆಯ ಬಳಿಯಿಂದ ಪರಿವಾರದಿಂದ ದೂರ ಮಾಡಿ ಐಗುಪ್ತ ದೇಶಕ್ಕೆ ಕರೆದುಕೊಂಡು ಹೋಗುವುದು ಮಾತ್ರವಲ್ಲದೆ ಆತನನ್ನು ಸೆರೆಮನೆಯಲ್ಲಿ ಇರುವಂತೆ ಮಾಡುತ್ತಾನೆ. ಸೆರೆಮನೆಯಲ್ಲಿ ಇದ್ದಂತಹ ವ್ಯಕ್ತಿಯು ಅಲ್ಲೇ ಕುಳಿತು ಹೋಗುವುದಿಲ್ಲ. ದೇವರ ತೀರ್ಮಾನವು ನೆರವೇರುವುದಕ್ಕೆ ಆತನನ್ನು ಅಲ್ಲಿಂದ ಮೇಲಕ್ಕೆತ್ತುತ್ತಾನೆ. ದೇವರು ಮಾಡುವಂತಹ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಆತನ ತೀರ್ಮಾನವು ನೆರವೇರುತ್ತಾ ಬರುವುದನ್ನು ನಾವು ಇಲ್ಲಿ ಗಮನಿಸುತ್ತೇವೆ. Till then, he moves you according to his plan, to the right path. When the right
time comes, he strikes it properly. That's so that you may rise up and you be prosperous. And the way God wanted to see, God is doing that way. ದೇವರಿಗೆ ನಿನ್ನ ಜೀವಿತದಲ್ಲಿ ಒಂದು ತೀರ್ಮಾನವು ಇರುವುದರಿಂದ ಆತನು ನೀನು ನಡೆಯುವಂತಹ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ನಿನ್ನನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಿ ನಿನಗೆ ಯಾವುದೇ ಕಷ್ಟ ಉಂಟಾದರೂ ಅದರಲ್ಲಿಯೂ ನಿನ್ನ ಸಂಗಡ ಇದ್ದು ಆತನ ತೀರ್ಮಾನವು ನೆರವೇರುವಂತೆ ಆ ಒಂದು ಲಕ್ಷ್ಯವನ್ನು ಮುಟ್ಟುವಂತೆ ಗುರಿಯನ್ನು ಮುಟ್ಟುವಂತೆ ನಿನ್ನನ್ನು ತೆಗೆದುಕೊಂಡು ಹೋಗಿ ನಿಲ್ಲಿಸಿ ಆ ಒಂದು ಉನ್ನತ ಪ್ರದೇಶದಲ್ಲಿ ನೀನು ನಿಂತು ಅಲ್ಲಿ ಆತನನ್ನು ಘನಪಡಿಸುವಂತೆ ನಿನ್ನನ್ನು ನಿಲ್ಲಿಸುವಂತನಾಗಿ The God's plan will unfold slowly, slowly, and will ripen into a very good fruit, so that the fruit will taste so nicely and so sweetly. ದೇವರ ತೀರ್ಮಾನವು ಪ್ರತಿಯೊಂದು ಹೆಜ್ಜೆಯಲ್ಲೂ ಹಂತ ಹಂತವಾಗಿ ನಮಗೆ ತಿಳಿಯುವಂಥದ್ದಾಗಿ ಕಾಣಲ್ಪಡುತ್ತದೆ. ಮಾತ್ರವಲ್ಲದೆ ಒಂದು ಹಣ್ಣು ಯಾವ ರೀತಿಯಾಗಿ ಅದು ಮಾಗಿ ಹಣ್ಣಾಗಿ ನಮಗೆ ಸಿಹಿಯಾದಂಥ ರುಚಿಯನ್ನು ಕೊಡುತ್ತದೋ ಅದೇ ರೀತಿಯಾಗಿ ನಮ್ಮ ಜೀವಿತವು ಅದು ಹಂತ ಹಂತವಾಗಿ ಮುಂದಕ್ಕೆ ಹೋಗಿ ದೇವರ ತೀರ್ಮಾನದಲ್ಲಿ ನಿಂತು ಅದು ಉನ್ನತ ಸ್ಥಳದಲ್ಲಿ ನಿಲ್ಲುವಂತೆ ನಮ್ಮನ್ನು ಮಾಡುವಂಥದ್ದಾಗಿದೆ. ನೈದರ್ ಜೋಸೆಫ್ nor his brothers nor Jacob would have known this earlier, but God knew it before that itself. Amen. Yosepanagali atana tandeyadanta Yakobanagali avara sahodararagali ee ondu teermanavannu modale avarige tilidirilla adare Yosepana jeevithadalli yavudannu hege elli madabekebadagi devaru modale teermanisittiddanu. God never ignores our cause. God never ignores our prayer. God never ignores our ways. He has full control. ನಮ್ಮ ಮಾರ್ಗಗಳನ್ನಾಗಲಿ ನಮ್ಮ ಪ್ರಾರ್ಥನೆಗಳನ್ನಾಗಲಿ ನಮ್ಮ ಜೀವಿತದಲ್ಲಿ ನಡೆಯುವಂಥ ಪ್ರತಿಯೊಂದು ಸನ್ನಿವೇಶಗಳನ್ನಾಗಲಿ ದೇವರು ನಿರ್ಲಕ್ಷಿಸುವಾತನ ಅಲ್ಲ. ಆತನಿಗೆ ನಮ್ಮ ಮೇಲೆ ಪೂರ್ತಿ ಹತೋಟಿಯುಂಟು. Let's surrender ourselves to God. Into his hand, and God will certainly bring forth his plan to ripe. ನಮ್ಮನ್ನು ಸಂಪೂರ್ಣವಾಗಿ ದೇವರ ಹಸ್ತದಲ್ಲಿ ಒಪ್ಪಿಸಿಕೊಡುವಂತ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಆತನು ನಮಗೋಸ್ಕರವಾಗಿ ತೀರ್ಮಾನಿಸಿರುವಂತ ಪ್ರತಿಯೊಂದು ಕಾರ್ಯಗಳನ್ನು ನಮ್ಮಲ್ಲಿ ನೆರವೇರಿಸುವಾತನಾಗಿ ಕಾಣಲ್ಪಡುತ್ತಾನೆ. God bless you. Let's close our eyes and pray. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. Heavenly Father, we praise and worship you, Lord, for the wonderful time that you've given us to know Lord, about your concern. Yes, Master, many a times we say that you do not care for us. Lord, our prayers are not answered. We murmur. But Lord, now we came to know that every steps that happening in our lives are ordained by you. You are, Lord, you said, cast your burden upon me, for he cares for you. You care for us, Lord, and every step in our lives. Whatever happens, you are in full control. Lord, we surrender ourselves to you. Yes, Lord, let your plan, Lord, unfold in our lives. Bless everyone here who listen to this message. And everyone, Lord, who is going to listen to this message through YouTube or Facebook or any other media. I pray, oh God, in their lives, Lord, you change them, Lord, to believe you, to keep confidence on you, Lord. Yes, Master, you are in full control. Lord, give them the strength, the courage, oh God, to carry on and to, Lord, be with you, oh God. Bless everyone. Lord, I pray especially for all the sick people. Lord, touch them and heal them. And people who need prayer for various things, I pray, oh God, whatever their prayer requests are, as I pray, let the mighty hand of God touch everyone, oh God. Relieve their pains. Redeem them, oh God. Bless them. Bless every family, every child, every old man, every Lord, every person, oh God. Bless them. Bless your people. In Jesus' precious name I pray. Amen. Nanna manave.
ಯುಗವನ್ನು ಕೊಂಡಾಡು ನನ್ನ ಸರ್ವೇಂದ್ರ ಪವಿತ್ರ ನಾಮತೆ ಕೀರ್ತಿಸಿರಿ ನನ್ನ ಮನವೇ ಯುಗವನ್ನು ಕೊಂಡಾಡು ಆತನು ಮಾಡಿದ ಉಪಕಾರಗಳಲ್ಲಿ ಒಂದನ್ನು ಮರೆಯಬೇಡ ಆಮೆನ್ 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 ಹಲ್ಲೆಲೂಯಾ ಆಮೆನ್ ಹಲ್ಲೆಲೂಯಾ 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 ಗಾಡ್ ಬ್ಲೆಸ್ ಯು ಆಲ್